ನಮಸ್ಕಾರ. ಮುಖ್ಯ ಪ್ರಾಣ ಬಂದ ಮನೆಗೆ ಸರಣಿ ಕಾರ್ಯಕ್ರಮದ ಇವತ್ತಿನ ಸಂಚಿಕೆಗೆ ಸ್ವಾಗತ. ಆತ್ಮೀಯರೇ, ಇವತ್ತು ನಾವು ನಮ್ಮ ಸಂಚಿಕೆಗೆ ಆರಿಸಿಕೊಂಡದ್ದು ಜಗನ್ನಾಥಪುರಿಯಲ್ಲಿರುವಂತಹ ಬೇಡಿ ಆಂಜನೇಯ, ದರಿಯಾ ಆಂಜನೇಯ ಅಂತ ಕರೀತಾರೆ. ಜಗನ್ನಾಥಪುರಿ ವಿಶ್ವ ಪ್ರಸಿದ್ಧವಾದದ್ದು. ಅಲ್ಲಿನ ರಥಯಾತ್ರೆ ಇಡೀ ಜಗತ್ತನ್ನು ಆಕರ್ಷಣೆ ಮಾಡುವಂಥ ಒಂದು ದೊಡ್ಡ ಒಂದು ಘಟನೆ. ಅಲ್ಲಿ ಆ ಜಗನ್ನಾಥಪುರಿ ಒಳಗೆ 8 ಹನುಮಂತ ದೇವ್ರ ಗುಡಿ ಅವ. ಆ 8 ಹನುಮಂತ ದೇವರು ಆ ಜಗನ್ನಾಥ ದೇವರ ಗುಡಿಯ ರಕ್ಷಣೆಯನ್ನು ಮಾಡ್ತಾರೆ. ಅದರೊಳಗೊಬ್ಬರು ಈ ದರಿಯಾ ಹನುಮ. ದರಿಯಾ ಅಂದ್ರೆ ಸಮುದ್ರ, ಸಮುದ್ರದ ಹನುಮ, ಸಮುದ್ರದ ದಾಂಡಿಗೆ ಅವರಿದ್ದಾರಂತ. ಅಂಥ ಒಂದು ಹನುಮಂತ ದೇವರು. ಅವ್ರು ಯಾಕೆ ಬೇಡಿ ಹನುಮಾನ್ ಅಂತಾರೆ, ಅದಕ್ಕೊಂದು ರೋಚಕವಾದಂಥ ಒಂದು ಕಥೆ. ಒಂದು ಕಾಲದೊಳಗೆ ಸಮುದ್ರ ರಾಜ ವರ್ಷಕ್ಕೊಂದು ಸಲ ಪೂರ್ತಿ ಜಗನ್ನಾಥ ದೇವರ ಪಾದವನ್ನು ತೊಳಿತಿದ್ದನಂತ. ಅಂದರೆ ಊರೊಳಗೆಲ್ಲ ಸಮುದ್ರ ಬಂದ್ಬಿಡ್ತಿತ್ತು. ಹೀಗಾಗಿ ಬಹಳಷ್ಟು ಕಷ್ಟ ನಷ್ಟಗಳು ಆಗ್ತಿದ್ದವು. ಆವಾಗ ಜಗನ್ನಾಥಪುರಿ ಆ ಜಗನ್ನಾಥ ದೇವರು ಹನುಮಂತ ದೇವರು ಹೇಳಿದರು, ನೀನು ಈ ದಂಡಿಗೆ ನಿಂತುಕೊಂಡು ನಮ್ಮ ದೇವಸ್ಥಾನವನ್ನು ರಕ್ಷಣೆ ಮಾಡಬೇಕು. ಆಯಿತು ಅಂತ ಅಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಆಯಿತು. ಅಲ್ಲಿ ನಿಂತುಕೊಂಡು ಅವರು ಸಮುದ್ರದಿಂದ ರಕ್ಷಣೆಯನ್ನು ಮಾಡ್ತಿದ್ದರು. ಒಂದು ಸಲ ಹನುಮಂತ ದೇವರಿಗೆ ಅಯೋಧ್ಯಕ್ಕೆ ರಾಮನ ಭೇಟಿಗೆ ಹೋಗಬೇಕಾಗ್ತದೆ. ಅದಕ್ಕೆ ಅವ್ರು ಹೋಗಿಬಿಟ್ರಂತ. ಅದೇ ಅವಕಾಶ ಅಂತ ತಿಳ್ಕೊಂಡು ಸಮುದ್ರ ರಾಜ ಊರಿನೊಳಗೆ ನುಗ್ಗಿ ಎಲ್ಲ ಅನಾಹುತ ಆಗಿರುತ್ತೆ. ಅವಾಗ ಅದು ಗೊತ್ತಾಯ್ತಂತ ಕೇಳಿದ್ರಂತ ಅವರು ಜಗನ್ನಾಥರಿಗೆ ಹೇಳಿದ್ರಂತಿವರು, ಇಲ್ಲ ಸ್ವಾಮಿ, ನಾನು ಹಿಂಗೆ ಅಯೋಧ್ಯಕ್ಕೆ ಹೋಗಿದ್ದೆ. ಅವಾಗ ಅವ್ರು ಸಿಟ್ಟು ಬಂತಂತ. ಅದಕ್ಕೆ ಅವರು ಬಂಗಾರ ಸರಪಳಿಯಿಂದ ಬೇಡಿಯನ್ನು ಹಾಕಿದ್ರಂತ. ಹಾಕಿ ನೀನು ಇಲ್ಲೇ ನಿಲ್ತಕ್ಕದ್ದು ಅಂತ ಹೇಳಿದರು. ಅವತ್ತಿನಿಂದ ಇವತ್ತಿನವರೆಗೂ ಅವ್ರು ನಿಂತ ಅಲ್ಲಿ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ನಾವು ಇದೇ ರೀತಿ ಬೇಡಿ ಆಂಜನೇಯ ತಿರುಪತಿ ನಾವು ನಮ್ಮ ಈ ಸಂಚಿಕೆಗಳಲ್ಲಿ ತಗೊಂಡಿದ್ವಿ. ಅಲ್ಲಿ ಅಂಜನಾದೇವಿ ಹನುಮಂತ ದೇವರ ತಾಯಿ, ಹನುಮಂತ ದೇವರು ಹೋಗಬಾರ್ದು ಅಂತ ಬೇಡಿ ಹಾಕಿದ್ದನ್ನು ನಾವು ನೋಡಿವಿ. ಇಲ್ಲೇ ಜಗನ್ನಾಥ ದೇವರು ಹಾಕಿದಂಥ ಒಂದು ಬೇಡಿ ಆಂಜನೇಯ ಅಲ್ಲಿ ನಿಂತು ಎಲ್ಲರ ಆಕರ್ಷಣೆ ಮಾಡ್ತಾರೆ. ಆಮೇಲೆ ಜಗನ್ನಾಥಪುರಿ ದರ್ಶನ ಪೂರ್ಣ ಫಲ ಸಿಗಬೇಕು ಅಂದರೆ ಇವರು ದರ್ಶನವನ್ನು ತಗೊಂಡೇ ಬರಬೇಕು ಅನ್ನೋ ಒಂದು ಪದ್ಧತಿ ಕೂಡ ಅಲ್ಲದ. ಇಂತಹ ಬೇಡಿ ಆಂಜನೇಯ ಬಹಳ ವಿಶೇಷ ರೀತಿಯಲ್ಲಿ ಅಲ್ಲಿ ನಿಂತುಕೊಂಡು 4 ಅಡಿ ಎತ್ತರ ಮೂರ್ತಿ, ನೋಡಲಿಕ್ಕೂ ಬಹಳ ಆಕರ್ಷಕವಾದ ಮೂರ್ತಿ, ಕೇಸರಿ ಬಣ್ಣದ ಮೂರ್ತಿ. ಈ ಹನುಮಂತ ದೇವರು ಅಲ್ಲಿ ನಿಂತು ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ನಮಗೂ ನಿಮಗೂ ಅನುಗ್ರಹವನ್ನು ಮಾಡಲಿ ಅಂತ ಅವರನ್ನು ಬೇಡಿಕೊಂಡು ಇಂದಿನ ಸಂಚಿಕೆಯನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ ಶ್ರೀರಾಮ್. ಜೈ ಬಜರಂಗ.